Good morning students. Welcome back to Kannada Excellence Academy YouTube channel. In this video, we are going to learn 10 birds name in Kannada. First one, crow. C-R-O-W. Crow. Crow andre kage. Kage. Second one, P-I-G-E-O-N, pigeon. Pigeon andre ಪಾರಿವಾಳ. ಪಾರಿವಾಳ. Third one, P-E-A-C-O-C-K, peacock. ನವಿಲು. ನ-ವಿ-ಲು, ನವಿಲು. Fourth one, B-A-T, bat. bat ಅಂದರೆ ಬಾವಲಿ. ಬ-ವ-ಲಿ, ಬಾವಲಿ. Fifth one, O-S-T-R-I-C-H, O-S-T-R-I-C-H, ಆಸ್ಟ್ರಿಚ್. ಕನ್ನಡದಲ್ಲೂ ಕೂಡ ಇದನ್ನು ಆಸ್ಟ್ರಿಚ್ ಅಂತಲೇ ಹೇಳ್ತಾರೆ. ಆಸ್ಟ್ರಿಚ್. ದೆನ್ ನೆಕ್ಸ್ಟ್ ಒನ್, S-P-A-R-R-O-W, S-P-A-R-R-O-W, ಸ್ಪ್ಯಾರೋ. ಸ್ಪ್ಯಾರೋ ಅಂದರೆ ಗುಬ್ಬಚ್ಚಿ. ಗು ಬಾವತ್ತು ಬ, ಚಾಗೆ ಚಾವತ್ತಕ್ಷರ, ಗುಬ್ಬಚ್ಚಿ. ನೆಕ್ಸ್ಟ್ ಒನ್, D-U-C-K, ಡಕ್. ಡಕ್ ಅಂದರೆ ಬಾತುಕೋಳಿ. ಬಾತುಕೋಳಿ. ಏಯ್ತ್ ಒನ್, V-U-L-T-U-R-E, V-U-L-T-U-R-E, ವಲ್ಚರ್. ವಲ್ಚರ್ ಅಂದರೆ ಹದ್ದು. ಹ ದಾಗೆ ದಾವತ್ತಕ್ಷರ, ಕೊಂಬು, ಹದ್ದು. ನೈನ್ತ್ ಒನ್, ಹಾಕ್. H-A-W-K, H-A-W-K, ಹಾಕ್. ಹಾಕ್ ಅಂದರೆ ಗಿಡುಗ. ಗಿಡುಗ. ಟೆಂತ್ ಒನ್, P-A-R-R-O-T, P-A-R-R-O-T, ಪ್ಯಾರೆಟ್. ಪ್ಯಾರೆಟ್ ಅಂದರೆ ಗಿಳಿ. ಒಂದ್ಸಲ ಎಲ್ಲವನ್ನು ಕೂಡ ರಿವೈಸ್ ಮಾಡೋಣ. 10 ಬರ್ಡ್ಸ್ ನೇಮ್, 10 ಪಕ್ಷಿಗಳ ಹೆಸರು. ಒಂದನೇದು C-R-O-W, ಕ್ರೋ, ಕಾಗೆ. P-I-G-E-O-N, ಪಿಜನ್, ಪಾರಿವಾಳ. P-E-A-C-O-C-K, ಪೀಕಾಕ್, ನವಿಲು. B-A-T, ಬ್ಯಾಟ್, ಬಾವಲಿ. O-S-T-R-I-C-H, ಆಸ್ಟ್ರಿಚ್, ಆಸ್ಟ್ರಿಚ್. S-P-A-R-R-O-W, ಸ್ಪ್ಯಾರೋ, ಗುಬ್ಬಚ್ಚಿ. D-U-C-K, ಡಕ್, ಬಾತುಕೋಳಿ. V-U-L-T-U-R-E, ವಲ್ಚರ್, ಹದ್ದು. H-A-W-K, ಹಾಕ್, ಗಿಡುಗ. P-A-R-R-O-T, ಪ್ಯಾರೆಟ್, ಗಿಳಿ. ಇದಾಗಿದೆ 10 ಪಕ್ಷಿಗಳ ಹೆಸರು, 10 ಬರ್ಡ್ಸ್ ನೇಮ್. ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.